ಲಕ್ಷ್ಮಣ ಜೊತೆಗೆ ನೋಡಪ್ಪ, ಲಕ್ಷ್ಮಣನೂ ಅಸಮಾಧಾನದಿದ್ದ, ನಾನು ಮಾತ್ರ ಅಲ್ಲ ಹೇಳುದು ನಿಜ. ಲಕ್ಷ್ಮಣನು ಕೂಡ ಬೇಸರದಿಂದ, ನೀನು ಕಾಡಿ ಹೋಗುದು, ಲಕ್ಷ್ಮಣ ನಿಮಗೂ ಇಷ್ಟ ಇಲ್ಲ. ಲಕ್ಷ್ಮಣನು ಬಹಳ ಅಸಮಾಧಾನದಿಂದ ನಿಂತಿದ್ದಾನೆ. ಅವನು ಒಂಥರ ಬಿಸಿನೆತ್ತರಿನ ತರುಣ. ಮುಂದೆ ಬರುತ್ತೆ ಒಂದೊಂದು ವ್ಯಕ್ತಿಗಳ ಒಂದು ರಿಯಾಕ್ಷನ್ನೇ ಒಂದು ಅದ್ಭುತ. ರಾಮಚಂದ್ರ ಹೇಳ್ತಾನೆ, ನಾನು ಇವತ್ತು ಕಾಡಿ ಹೋಗ್ತಾ ಇದ್ದೇನೆ, ಭರತ ಇವತ್ತು ನಾಜ ಆಗ್ತಾ ಇದ್ದಾನೆ ಈ ದೇಶದ್ದು, ಇದೆಲ್ಲ ನಿನ್ನೆ ಯಾರಾದರೂ ಯೋಚನೆ ಮಾಡಿದ್ರು? ಯಾರದ್ದು ಪ್ಲಾನಿಂಗ್ ಇದು? ನಾನು ದೈವಸ್ಯ ಕರ್ಮತತ್, ಎಲ್ಲ ದೈವ ಇಚ್ಛೆಯಂತೆ ನಡೆಯೋದಲ್ವ, ನಮ್ಮ ಇಚ್ಛೆಯಂತೆ ನಡೆಯುತ್ತ. ಅವನು ಹೇಳ್ತಾನೆ, ಸುಖ ದುಃಖೇ ಭಯಕ್ರೋಧೌ ಲಾಭಾಲಾಭವು ಭವಾಭವವು ಹೆಚ್ಚ ಕಿಂಚಿತ್ ತಥಾಭೂತಂ ನಾನು ದೈವಸ್ಯ ಕರ್ಮತತ್. ನಾವು ಸುಖ ಬೇಕು ಅಂತ ಬಯಸ್ತೇವೆ, ಸುಖ ಬೇಕು ಅಂತ ಬಯಸಿದ್ರೆ ಸುಖ ಬಂದ್ಬಿಡುತ್ತಾ? ಸುಖ ಸಿಗಬೇಕು ಅಂತ ಏನೇನೋ ಮಾಡುತ್ತೇವೆ, ಆ ಪ್ರಯತ್ನದಿಂದ ದುಃಖ ಪಡ್ತೇವೆ. ಶಾಸ್ತ್ರಕಾರ ಹೇಳೋದುಂಟು, ಬಹಳ ರೋಚಕ. ನಾವು ಸುಖ ನಾವು ಬೆಳಗಿನ ಸಂಜೆ ತನಕ ಬೆವರು ಸುರಿಸಿ ಒದ್ದಾಡ್ತೇವಲ್ಲ, ಅದು ಒದ್ದಾಡೋದು, ಸುಖ ಪಡೋದಲ್ಲ, ಕಷ್ಟಪಡುವುದು. ಯಾಕೆ? ಸುಖ ಸಿಗಬೇಕು ಅಂತ ಕಷ್ಟಪಡುವುದು. ನಾಳೆ ಸುಖ ಸಿಗುತ್ತೆ, ಇವತ್ತು ಬೆಳಗಿನ ಸಂಜೆ ತನಕ ದುಡಿದ್ರೆ ನಾಳೆ ಸುಖ ಸಿಗುತ್ತೆ ಅಂತ. ನಾಳೆ ಸುಖ ಪಡ್ತೇವಾ? ನಿನ್ನೆ ದುಡಿದದ್ದು ಇವತ್ತು ಖಾಲಿ ಮಾಡಿಬಿಟ್ರೆ ನಾಳೆಗೆ, ನಾಳೆಯೂ ಬೆಳಗಿನ ಸಂಜೆ ತನಕ ಒದ್ದಾಡೋದು, ನಾಳಿದ್ದು ಬೆಳಗಿನ ಸಂಜೆ ತನಕ ಒದ್ದಾಡೋದು. ಅಂದರೆ ಮುಂದೆ ಒಂದು ದಿವಸ ಸುಖಕ್ಕೋಸ್ಕರ ದಿನೋ ಕಷ್ಟಪಡುವುದಕ್ಕೆ ಜೀವನ ಅಂತ ಹೆಸರು. ಕಷ್ಟಪಡುವುದೇ ಇಲ್ಲ, ಆ ನಾಳೆ ಬರೋದ್ರೊಳಗೆ ಸತ್ತಿರ್ತಾನೆ ಇವನು. ಕಡೆಗೆ ಸಾಯೋ ತನಕ ಕಷ್ಟಪಡೋದು, ಇನ್ನು ಯಾರೋ ಸುಖ ಪಡಲಿಕ್ಕೆ ದುಡ್ಡು ಮಾಡಿಡೋದು ಅಷ್ಟೇ. ಹೇಳ್ತಾನೆ ಸುಖ ದುಃಖೇ, ಸುಖ ಪಡಬೇಕು ಅಂತ ಮನುಷ್ಯ ಆಸೆ ಪಡ್ತಾನೆ, ಸುಖ ಪಡ್ತಾನ? ಸುಖಕ್ಕೋಸ್ಕರ ಕಷ್ಟಪಡ್ತಾನೆ. ಆಮೇಲೆ ಇನ್ನೊಂದು ತಮಾಷೆ ಉಂಟು, ಎಲ್ಲ ಶಾಸ್ತ್ರಕಾರರು ಸುಖದ ಬಗ್ಗೆ ಮಾಡಿದ ವಿಶ್ಲೇಷಣೆಗಳು. ಸುಖ ಬೇಕು ಅಂತ ನಾವು ಯೋಚನೆ ಮಾಡಿ ಪೇಟೆಗೆ ಹೋಗ್ತೇವೆ, ಸಾಮಾನು ಎಲ್ಲ ತಗೊಂಡು ಹೆಗಲಲ್ಲಿ ಹೊತ್ಕೊಂಡು ಮನೆ ಬರ್ತಾನೆ ಪಾಪ. ಹಳ್ಳಿಯಲ್ಲಿ ಹಳ್ಳಿ ಮನೆ ಬೆನ್ನಲ್ಲಿ ಸಾಮಾನು ಹೊತ್ಕೊಂಡು ಬೆನ್ನು ನೋವಾಗತ್ತೆ, ಬೆನ್ನು ನೋವಾಯ್ತು ಅಂದ ತೆಗೆದ ಅಲ್ಲಿಂದ ಈಚೆ ಹೆಗಲಿ ಹಾಕೊಂಡ, ಅಯ್ಯಪ್ಪ ಸುಖ ಆಯ್ತು ಅಂದ. ಸುಖ ಆದ್ದಲ್ಲ, ಈ ದುಃಖ ಇಲ್ಲಿ ಟ್ರಾನ್ಸ್ಫರ್ ಆದ. ಸುಖದ ದುಃಖದ ಬದಲಾವಣೆಯನ್ನು ಸುಖ ಅಂತ ಭ್ರಮಿಸ್ತೇವೆ. ನಾಳೆ ಸುಖ ಸಿಗುತ್ತೆ ಅಂತ ಇವತ್ತು ಕಷ್ಟಪಡುವುದನ್ನು ಸುಖ ಅಂತ ಭ್ರಮಿಸ್ತೇವೆ. ನಿಜವಾದ ಸುಖ ಉಂಟ ಜೀವನದಲ್ಲಿ? ನಮಗೆ ಖುಷಿ ಏನು ಗೊತ್ತುಂಟು, ಕಷ್ಟಪಡೋದ್ರಲ್ಲಿಯೂ ಕೂಡ ಸುಖ ಸಿಗ್ಲಿಕ್ಕೋಸ್ಕರ ಕಷ್ಟಪಡೋದು ಅಂತ ಖುಷಿ ಆಗೋದು. ಕಷ್ಟಪಡೋದ್ರಲ್ಲೂ ಬೆಳಗಿನ ಸಂಜೆಯ ತನಕ ಬೆವರು ಸುರಿಸಿ ಕಷ್ಟಪಡ್ತೀವಿ, ಯಾಕೆ ಸುಖ ಸಿಗುತ್ತೆ ಅಂತ. ಸೊ ಸುಖದ ಎಕ್ಸ್ಪೆಕ್ಟೇಷನೇ ಸುಖ ಹೊರತು, ಅಂದರೆ ಸುಖಕ್ಕೆ ಫ್ಯೂಚರ್ ಟೆನ್ಸ್ ಇದೆ ಹೊರತು ಪ್ರೆಸೆಂಟ್ ಟೆನ್ಸ್ ಇಲ್ಲ. ಸುಖದ ನಿರೀಕ್ಷೆಯಲ್ಲೇ ಸುಖ. ಒಂದೋ ಸುಖದ ಫ್ಯೂಚರ್ ಟೆನ್ಸ್ ಸುಖ, ಒಂದೋ ಸುಖದ ದುಃಖದ ಇದು ದುಃಖದ ಪಾಸ್ಟ್ ಟೆನ್ಸ್ ಕೂಡ ಸುಖ ಆಗೋದು. ಹಿಂದೆ ಯಾವುದೋ ಒಂದು ದುಃಖದ ದುರಂತ ಪ್ರಸಂಗದಲ್ಲಿ ನಾವೆಲ್ಲೋ ಬಿದ್ದು ಕೈಕಾರ ಮುರ್ಕೊಳ್ಬೇಕಾಗಿತ್ತು, ಪಾರಾಗಿ ಬಿಟ್ಟೆವು, ಅದನ್ನ ನೆನಪಿಸ್ಕೊಂಡು ಖುಷಿ. ಏನ್ರಿ ನಾನು ಕೈಕಾಲ್ ಮುರ್ಕೊಳ್ಳಿ ಜೀವ ಹೋಗುವಂತಹ ಅಪಾಯ ಇತ್ತು, ದೇವರು ಪಾರು ಮಾಡಿಬಿಟ್ಟನು ಖುಷಿ. ಅಂದರೆ ಹಿಂದೆ ನಡೆದದ್ದರ ನೆನಪು ಅಥವಾ ಮುಂದೆ ಬರುವುದರ ನಿರೀಕ್ಷೆ, ಅದು ಬಿಟ್ಟರೆ ವರ್ತಮಾನ ಕಾಲವೇ ಇಲ್ಲ ಸುಖಕ್ಕೆ. ಅದು ಹೇಳ್ತಾನೆ ಸುಖ ಅಂತ ಮನುಷ್ಯ ಬಯಸ್ತಾನೆ, ಸುಖ ಪಡೋಲ್ಲ, ಸುಖಕ್ಕೋಸ್ಕರ ದುಃಖ ಪಡ್ತಾನೆ. ದುಃಖ ಬೇಡ ಅಂತ ಹೇಳ್ತಾನೆ, ದುಃಖವನ್ನು ಅವನೇ ಸ್ವಾಗತ ಮಾಡ್ತಾನೆ. ದುಃಖವನ್ನು ಯಾಕೆಂದರೆ ನಾವು ಯಾವಾಗಲೂ ದುಃಖ ಅಂದ್ರೆ ಏನು ಗೊತ್ತುಂಟ, ಕೆಲವೊಮ್ಮೆ ನಾವೇ ದುಃಖವನ್ನು ಆಹ್ವಾನಿಸಿಕೊಳ್ಳುವುದು. ಒಂದು ಮನೆಯಲ್ಲಿ ಎಲ್ಲ ಅನುಕೂಲತೆಗಳು ಇದೆ ಅಂತ ಇಟ್ಟುಕೊಳ್ಳಿ, ಎಲ್ಲ ಮಾಡರ್ನ್ ಫೆಸಿಲಿಟೀಸ್, ಕಾರ್ ಇದೆ, ವಾಷಿಂಗ್ ಮೆಷಿನ್ ಇದೆ, ಫ್ರಿಡ್ಜ್ ಇದೆ, ಟಿವಿ ಇದೆ, ಏನೆಲ್ಲ ಇವತ್ತು ಬೇಡವಾದ್ದು ಉಂಟು ಅದೆಲ್ಲವೂ ಉಂಟು ಮನೆಯಲ್ಲಿ, ಅದೆಲ್ಲ ಸೌಕರ್ಯಗಳು ಉಂಟು. ಅಂದರೆ ಮಕ್ಕಳು ಹಾಳಾಗಲಿಕ್ಕೆ ಏನೇನು ಬೇಕೋ ಸರ್ವವನ್ನು ತಂದಿಟ್ಟಿದ್ದಾನೆ ಅಪ್ಪ. ಆಯಿತು ಸರಿ, ಎಲ್ಲ ಕೂತು ಉಂಡ್ರೆ ಸೈ, ಅಷ್ಟು ಕೈಕಾಲಿಗೆ ಕೆಲಸದ ಜನ ಎಲ್ಲ ಇದ್ದಾರೆ. ಅಂಥ ಒಬ್ಬ ಹೆಣ್ಮಗಳ ಹತ್ರ ಇದು ನಾನು ಕಣ್ಣಾರು ನೋಡಿದ್ದೆ, ಅನೇಕ ಬಾರಿ ಹೇಳಿದ್ದೆ ಸಭೆಯಲ್ಲಿ ನಾನು, ದೇವ್ ನೀವು ಪುಣ್ಯವಂತರಪ್ಪ, ದೇವ್ ನಿಮಗೆಲ್ಲ ಕೊಟ್ಟಿದ್ದಾನೆ ಅಂತ ಯಾರೋ ಹೊಗಳಿದ್ರು ಆ ಹೆಣ್ಮಗಳನ್ನು, ಆ ಮನೆ ಯಜಮಾನಿಯನ್ನು. ಆಕೆ ಹಳ್ಳಿಗೆ ಶುರು ಮಾಡಿದ್ಲು, ಏನಪ್ಪ ಇಷ್ಟೆಲ್ಲ ಅನುಕೂಲತೆ ಇದೆ ದೇವರು ಅಂತ ಮಾಡಿದ ಅಂತ ಅಳುದೆ. ಹೌದು ರೀ, ಈಗ ಎಲ್ಲ ನನ್ನ ಮಕ್ಕಳು ಮೊಮ್ಮಕ್ಕಳ ಕಾಲದಲ್ಲಿ, ನನ್ನ ಸೊಸೆ ಕಾಲದಲ್ಲಿ ಬಂತು, ನಾನು ಸಣ್ಣವರು ಇರುವ ಕಷ್ಟಪಡಲಿಲ್ವಾ?
ಓಹೋ ಅಂದ್ರೆ ಸುಖ ಬಂದಾಗಲೂ ಕಷ್ಟದ ದಿನಗಳನ್ನು ನೆನಪಿಸಿಕೊಂಡು ದುಃಖ ಪಡ್ತಾನೆ ಇರ್ತಾಳೆ ಅವಳು. ಅವಳು ಎಂದೂ ಸುಖ ಪಡೋಲ್ಲ. ಹಾಗಾದ್ರೆ ಸುಖ ಪಡುವುದು ಕಷ್ಟ ಪಡುವುದು ಅಂತಂದ್ರೆ ನಮ್ಮ ಮೆಂಟಲ್ ಕ್ರಿಯೇಷನ್ ಅದು, ಸುಖ ದುಃಖ ಅನ್ನೋದು. ನಾವು ಸುಖವನ್ನು ದುಃಖವನ್ನು ಎಂಜಾಯ್ ಮಾಡಬಹುದು, ಸುಖದಲ್ಲೂ ಅಳತಾ ಕೊಡಬಹುದು. ಅದರಿಂದ ಸುಖ ದುಃಖ ಅನ್ನೋದು ಒಂದು ಮಾನಸಿಕ ಸ್ಥಿತಿ, ಅದು ಹೊರಗಿನಿಂದ ಬರುವಂಥದ್ದಲ್ಲ. ಹೊರಗಿನಿಂದ ಯಾವುದನ್ನು ಸುಖವಾಗಿ ಎಂಜಾಯ್ ಮಾಡಬಹುದು ಒಳಗಿನ ಸ್ಥಿತಿಯಲ್ಲಿ. ದುಃಖವನ್ನು ಎಂಜಾಯ್, ಯಾಕೆಂದರೆ ತಮಾಷೆ ಇದೆ ಹೇಳ್ತಾರೆ ಅವರು, ಸುಖಸ್ಯ ಅನಂತರಂ ದುಃಖಂ, ದುಃಖಸ್ಯ ಅನಂತರಂ ಸುಖಂ. ಒಬ್ಬ ಜ್ಞಾನಿ ಏನು ಮಾಡ್ತಾನೆ ಗೊತ್ತಾ, ಸುಖ ದುಃಖ ಬಂದಾಗ ಅವನು ದುಃಖ ಬಂದಾಗ ಕುಸಿಯುವುದಿಲ್ಲ, ಸುಖ ಬಂದಾಗ ಹಾರುವುದೂ ಇಲ್ಲ. ಯಾಕೆಂದ್ರೆ ಸುಖ ಬಂದುಗಳು ಗೊತ್ತಿದೆ, ನೆಕ್ಸ್ಟ್ ಚೇಂಜ್ ಏನು ಹೇಳಿ, ದುಃಖ ಸುಖ ಬಂತು ಅಂತ ಹಾರೋದು ಬೇಡ, ನೆಕ್ಸ್ಟ್ ದುಃಖ ಬರಲಿ. ದುಃಖ ಬಂತು ಅಂತ ತಲೆಬಿಸಿ, ನೆಕ್ಸ್ಟ್ ಚೇಂಜ್ ಏನು ಹೇಳಿ, ಸುಖ ಅಲ್ಲ ದುಃಖ ಬಂತು ಅಂದ್ರೆ ಮುಂದೆ ಸುಖ ಬರಲಿ. ಹಾಗಾಗಿ ಯಾವುದಕ್ಕೂ ಸುಮ್ಮನೆ ಏನು ಬಂತೋ ಅದನ್ನ ಸಹಜವಾಗಿ ಸ್ವೀಕಾರ ಮಾಡುವುದಷ್ಟೇ. ಒಂದು ಸಂಗತಿ ಗೊತ್ತಿರಬೇಕು ನಮಗೆ, ನಾವು ಬಯಸಿದ್ದು ಸಿಗುವುದಿಲ್ಲ. ನಾವು ಬಯಸಿದ್ದೇ ಆಗಬೇಕು ಅಂತ ಬಯಸಿದರೆ, ನಿರೀಕ್ಷೆ ಮಾಡಿದರೆ ಡಿಸಪಾಯಿಂಟ್ಮೆಂಟು ಕಟ್ಟಿಟ್ಟ ಗಂಟು. ಮತ್ತೆ ಹಾಗಾದ್ರೆ ಯಾವುದು ಬರುತ್ತೋ ಅದು. ಹೀಗೆ ಬದುಕಿದವನಿಗೆ ನಿರಾಶೆ ಇಲ್ಲ, ನಿರೀಕ್ಷೆ ಇದ್ದಲ್ಲಿ ನಿರಾಶೆ ಇದೆ. ಯಾರಿಗೆ ನಿರೀಕ್ಷೆ ಇಲ್ಲೋ ಅವನಿಗೆ ನಿರಾಶೆಯೇ ಇಲ್ಲ ಜೀವನದಲ್ಲಿ. ಆದ್ದರಿಂದ ಸುಖ ದುಃಖ ಇದು ನಮ್ಮ ಕೈಯಲ್ಲಿ, ಒಂದು ನಮ್ಮ ಮಾನಸಿಕ ಸ್ಥಿತಿ. ಇದನ್ನು ಅರ್ಥ ಮಾಡಿಕೊಂಡ್ರೆ ಸುಖ ದುಃಖ ಅಂತ ಎರಡು ಸ್ಥಿತಿಗಳಿಗೆ ಅರ್ಥವೇ ಇಲ್ಲ. ಎಷ್ಟೋ ಸಂದರ್ಭಗಳಲ್ಲಿ ದುಃಖ ಅನ್ನೋದು, ಈಗ ನೋಡಿ ಮಕ್ಕಳು ಮೈಯಲ್ಲಿ ಏನಾದರೂ ಕಜ್ಜಿಗಿಜ್ಜಿ ಆದರೆ ತುರಿಸ್ಕೋತಾರೆ, ತುರಿಸ್ಕೊಂಡ್ರೆ ಸುಖ ಅಂತ, ಭಾರಿ ಸುಖ. ಆದರೆ ಅದು ಸೆಪ್ಟಿಕ್ ಆಗತ್ತೆ, ದುಃಖ ಅದು. ಅಂದರೆ ನಮಗೆ ಅದು ಯಾವುದು ಸುಖ ಯಾವ್ದು ದುಃಖ ಅಂತ ಗೊತ್ತಾಗೋಲ್ಲ. ಹಾಗೆ ಔಷಧ ಕೊಡ್ತಾರೆ, ಔಷಧ ಕೊಟ್ಟಾಗ ಕಹಿ ಇರುತ್ತೆ, ಕುಡಿಯೋಲ್ಲ ಮಕ್ಕಳು, ದುಃಖ ಅಂತ. ಅದು ದುಃಖ ಅಲ್ಲ, ಸುಖ ಅದು. ಆ ಕಹಿ ಔಷಧ ಕುಡಿಯೋದು ದೊಡ್ಡ ಸುಖಕ್ಕೆ ಕಾರಣ, ಆದರೆ ಸುಖ ದುಃಖವಾಗಿ ಕಾಣುತ್ತೆ, ದುಃಖ ಸುಖವಾಗಿ ಕಾಣುತ್ತೆ. ಅದರಿಂದ ಇದೆಲ್ಲ ನಮ್ಮ ಮಾನಸಿಕ ಸ್ಥಿತಿ. ನಾವು ಯಾವುದನ್ನು ದುಃಖ ಅಂತ ತಿಳ್ಕೊಂಡೆವೋ ಅದು ದುಃಖ, ಯಾವುದನ್ನು ಸುಖ ಅಂತ ತಿಳ್ಕೊಂಡೆವೋ ಅದು ಸುಖ. ನಿಜವಾಗಿ ಯಾವುದೂ ಇಲ್ಲ ಅಲ್ಲ. ಈ ಸುಖ ದುಃಖಗಳ ಅನುಸಂಧಾನವೇ ಇಲ್ಲ ಅಂದರೆ ಒಳಗಿನಿಂದ ಸುಖದ ಅನುಭವ ಇಲ್ಲ ಅಂತಲ್ಲ, ನಮ್ಮ ಕಲ್ಪನೆಯ ಭ್ರಾಂತಿಯ ಸುಖ ದುಃಖಗಳೇ ಹೆಚ್ಚು. ನಾವು ಸುಖ ದುಃಖ ಅಂತ ಹಚ್ಚಿಕೊಂಡದ್ರಿಂದ ಆಗುವುದೇ ಹೆಚ್ಚು, ನಿಜವಾದ ಸುಖ ದುಃಖ ಬೇರೆಯೇ ಇದೆ. ಹಾಗಾಗಿ ರಾಮಚಂದ್ರ ಹೇಳ್ತಾನೆ, ಸುಖ ದುಃಖ ಇದೆಲ್ಲ ನಮ್ಮದೇ ಒಂದು ಮಾನಸಿಕ ಸ್ಥಿತಿ ಅಲ್ವ, ಅದು ನಮ್ಮ ಕೈಯಲ್ಲಿ ಎಲ್ಲಿ ಉಂಟು? ಸುಖ ಬೇಕು ಅಂದಾಗ ಸುಖ ಸಿಗುತ್ತಾ, ದುಃಖ ಬೇಕು ಅಂದಾಗ ಬೇಡ ಅಂದಾಗ ಹೋಗುತ್ತಾ? ಇಲ್ಲ. ನಾನು ದೈವಸ್ಯ ಕರ್ಮ ತತ್ವ, ನಮ್ಮ ಹಣೆಯಲ್ಲಿ ಬರೆದದ್ದಾಗತ್ತೆ, ನಾವು ಹೇಳಿದಾಗ ಆಗೋಲ್ಲ. ದೈವ ಅಂತಂದ್ರೆ ಅದೃಷ್ಟ ಅಂತ, ಅಂದ್ರೆ ಹಣೆ ಬರಹ ಅಂತ ಹೇಳ್ತೇವಲ್ಲ, ಅದನ್ನೇ ಸಂಸ್ಕೃತ ದೈವ ಅಂತ ಹೇಳ್ತಾರೆ. ದೈವ ಅಂದ್ರೆ ದೇವರೂ ಹೌದು, ಅದು ಅದೆಲ್ಲ ದೇವರ ಲೀಲೆ, ನಮ್ಮ ಕೈಯಲ್ಲಿಲ್ಲ. ಅಷ್ಟೇನೆ ಭಯದ್ವೇಷವು, ಯಾವುದೋ ಒಂದನ್ನು ನೋಡಿ, ಈಗ ಬೆಕ್ಕು ಇಲಿ, ಬೆಕ್ಕಿಗೆ ದ್ವೇಷ, ಇಲಿಗೆ ಭಯ, ಭಯದ್ವೇಷವು. ಹಾಗೆ ಒಬ್ಬ ಕೊಲೆಗಾರ ಅವನನ್ನು ನೋಡಿದರೆ ದುರ್ಬಲ ವ್ಯಕ್ತಿಗೆ ಹೆದರಿಕೆ, ಕೊಲೆಗಾರನಿಗೆ ದ್ವೇಷ, ಸಾಯುವವನಿಗೆ ಭಯ, ಸಾಯಿಸುವವನಿಗೆ ದ್ವೇಷ. ಈ ಲೋಕದಲ್ಲಿ ಇದರಿಂದಲೇ ಅಲ್ವ ಎಲ್ಲ ಪ್ರವೃತ್ತಿಗಳು ನಡೆಯುವುದು, ರಾಗದ್ವೇಷಗಳ ಮೂಲಕ. ಯಾಕೆಂದರೆ ವಾಸ್ತವಿಕವಾಗಿ ದ್ವೇಷ ಅನ್ನತಕ್ಕಂಥದ್ದು ಪ್ರಾಣಿಗಳಲ್ಲಿಲ್ಲ, ಮನುಷ್ಯರಲ್ಲಿ ಮಾತ್ರ ಇರುವುದು. ನಾನು ಹೇಳಿದೆ ಬೆಕ್ಕು ಇಲಿ ಅಂತ, ಆದರೆ ವಾಸ್ತವಿಕವಾಗಿ ಇಲಿಯನ್ನು ಬೆಕ್ಕು ಯಾಕೆ ಹೊಲುತ್ತೆ ಅಂದರೆ ಹೊಟ್ಟೆ ಬಾಡಿಗಾಗಿ, ದ್ವೇಷದಿಂದ ಅಲ್ಲ. ಮನುಷ್ಯ ಮಾತ್ರ ದ್ವೇಷದಿಂದ ಕೊಲ್ತಾನೆ, ಅವನು ನನಗೆ ಆಗದವ, ಅವನನ್ನು ಮುಗಿಸಿಬಿಡಬೇಕು ಅಂತ. ಯಾವ ಪ್ರಾಣಿಗಳು ಹೀಗೆ ಹೆಚ್ಚಿಸುವುದಿಲ್ಲ, ಪ್ರಾಣಿಗಳು ಹಸಿವಿಗೋಸ್ಕರ ಇನ್ನೊಂದನ್ನು ಕೊಲ್ಲಬಹುದು, ಅದು ದ್ವೇಷ ಅಲ್ಲ, ಹೊಟ್ಟೆ ಬಾಡು. ದ್ವೇಷ ನನಗೆ ಆಗದವ, ಅವನನ್ನು ಮುಗಿಸಿಬಿಡಬೇಕು. ನೋಡಿ ಮನುಷ್ಯರಲ್ಲಿ ಅಲ್ಲದೆ ಬೇರೆ ಎಲ್ಲಾದರೂ ಟೆರರಿಸ್ಟ್ಗಳು ಅಂತ ಹುಟ್ಟುತ್ತಾವ ದರಿದ್ರ ಪ್ರಾಣಿಗಳು? ಯಾಕಂದ್ರೆ ಮನುಷ್ಯನಷ್ಟು ನೀಚ ಪ್ರಾಣಿ ಪ್ರಾಣಿ ಅಲ್ಲ, ಬುದ್ಧಿ ಇಲ್ಲದ ಪ್ರಾಣಿ ಅಂದರೆ ಮನುಷ್ಯನೇ. ಪ್ರಾಣಿಗಳಿಗೆ ವಿವೇಕ ಸ್ವಲ್ಪ ಆದರೂ ಇದೆ, ಅಷ್ಟು ವಿವೇಕ ಇಲ್ಲದ ಪ್ರಾಣಿಗಳು ಅಂದರೆ ಮನುಷ್ಯ. ಆಯ್ತಾನೆ, ಈ ಭಯ ಮತ್ತು ದ್ವೇಷ ಇದು ಮನುಷ್ಯ ಸೃಷ್ಟಿಸಿಕೊಂಡಂಥ. ದ್ವೇಷದಿಂದ ಕೊಲ್ಲುವುದು, ಅದರಿಂದ ಅವನು ಕೊಲ್ತಾನೆ ಇವನಿಗೆ ಭಯ, ಅವನಿಗೆ ದ್ವೇಷ. ಈ ಭಯ ಮತ್ತು ದ್ವೇಷದಿಂದ
ಪ್ರಪಂಚದಲ್ಲಿ ಆಗಬಾರದ ಕೆಲಸಗಳಾಗ್ತವೆ. ಆಮೇಲೆ ಲಾಭ ಲಾಭವು, ಯಾರೋ ಒಬ್ಬನಿಗೆ ಲಾಭ, ಯಾರೋ ಒಬ್ಬನಿಗೆ ನಷ್ಟ. ಯಾವುದೇ ಪ್ರವೃತ್ತಿಯಲ್ಲಿ ಆಗಬಹುದು, ಬಿಸ್ನೆಸ್ನಲ್ಲಿ ಆಗಬಹುದು, ಅಥವಾ ಮನೆ ಯಾವುದೋ ಒಂದು ವ್ಯವಹಾರದಲ್ಲಿ ಒಬ್ಬ ಗಳಿಸ್ತಾನೆ, ಒಬ್ಬ ಕಳ್ಕೊಳ್ತಾನೆ, ಇದೆಲ್ಲ ನಮ್ಮ ಕೈಯಲ್ಲಿ ಇಲ್ಲ ಅಂತಾನೆ ರಾಮಚಂದ್ರ. ನಾವು ಗಳಿಸಬೇಕು, ಲಾಭ ಮಾಡಬೇಕು ಅಂತ ಪ್ರಯತ್ನ ಮಾಡಿದರೂ ಒಮ್ಮೊಮ್ಮೆ ಆಗೋದಿಲ್ಲ. ಒಮ್ಮೊಮ್ಮೆ ಏನೂ ಪ್ರಯತ್ನ ಮಾಡದೆ ಬೇಡ ಅಂದ್ರೂ ದುಡ್ಡು ಬಂದು ಬೀಳೋದು. ನನಗೊಬ್ಬರು ಶ್ರೀಮಂತರು ಹೇಳ್ತಿದ್ರು, ಭಾರಿ ಆಶ್ಚರ್ಯ, ನಾವು ದಿಗಿಲಾಗಿ ಹೋಗಿತ್ತು ಅವ್ರ ಮಾತು ಕೇಳಿ. ಆಚಾರ್ಯರೇ, ದುಡ್ಡು ಬೇಡ ಆಗಿದೆ ಅಂದ್ರೆ, ಅಷ್ಟು ಸಂಪತ್ತಿದೆ ಅವರಿಗೆ ಮನೆಯಲ್ಲಿ, ನನಗೆ ದುಡ್ಡು ಬೇಡ ಆಗಿದೆ. ಬೇಡ ಅಂತ ಎಡಗೈಯಲ್ಲಿ ಚೆಲ್ಲಿದ್ರು ಅದರ ಎರಡು ಪಟ್ಟು ಇಲ್ಲಿ ಬಂದು ಬೀಳುತ್ತೆ, ಏನು ಮಾಡೋದು ನಾನು ಅಂತ ನೋಡಿ. ಅವ್ರು ಬೇಡ ಅಂದ್ರೆ ಬಂದು ಬೀಳುತ್ತೆ. ಅದಕ್ಕೆ ನಾನು ದೈವಸ್ಯ ಕರ್ಮ ತತ್ ಇದು, ನೀನು ಬೇಡ ಅಂದ್ರೆ ಬಂದು ಬೀಳುತ್ತೆ, ಬೇಕು ಅಂದ್ರೆ ಬರೋಲ್ಲ. ಅವನು ಬೇಕು ಬೇಕು ಅಂತ ಎಕ್ಸ್ಪರ್ಟ್ ಇರ್ತಾನೆ ಒಂದು ಸಬ್ಜೆಕ್ಟ್ನಲ್ಲಿ, ಅವನು ಅದನ್ನು ಪ್ರಯೋಗ ಮಾಡ್ತಾನೆ. ಆದರೆ ಸಮಾಜದಲ್ಲಿ ಅವನಿಗೆ ರೆಕಗ್ನಿಷನ್ ಇಲ್ಲ, ಗಳಿಕೆಯೂ ಇಲ್ಲ. ಯಾತಕ್ಕೂ ಉಪಯೋಗ ಇಲ್ಲದೆ ಇದ್ದವರು ಮೇಲಕ್ಕೆ ಬಂದ್ಬಿಡ್ತಾರೆ. ತುಂಬ ಒಂದು ವಿಷಯದ ಆಳವಾಗಿ ಅಧ್ಯಯನ ಮಾಡಿದವರು ಅನ್ರಿಕಗ್ನೈಸ್ಡ್ ಆಗಿ ಮೂಲೆ ಪಾಲಾಗ್ತಾರೆ. ಇವನು ಯೋಗ್ಯತೆ ಇಲ್ಲದಿದ್ದವರು ರಾಶಿಗಟ್ಟಲೆ ದುಡ್ಡಿನ ಮೇಲೆ ಕೂಡ್ತಾರೆ, ಯೋಗ್ಯತೆ ಇದ್ದವರು ಬಡತನದಲ್ಲಿ ಒದ್ದಾಡ್ತಾರೆ. ಇದೆಲ್ಲ ಏನು? ನಾನು ದೈವಸ್ಯ ಕರ್ಮ ತತ್ವ, ಅದು ಅವರವರು ಹಿಂದಿನ ಪಡೆದು ಬಂದ ಪ್ರಾರಬ್ಧ ಕರ್ಮ, ಏನು ಮಾಡ್ಲಿಕ್ಕೆ ಆಗುವುದಿಲ್ಲ ಅಂತಾನೆ ರಾಮ. ನಾನು ದೈವಸ್ಯ ಲಾಭ ಲಾಭವು ಭವ ಅಭವವು ಅಂದರೆ ಏಳಿಗೆ ಅವನತಿ, ಉನ್ನತಿ ಅವನತಿ, ಜೀವನದಲ್ಲಿ ಏರುವುದು ಇಳಿಯುವುದು ಇದೆಲ್ಲ. ಯತ್ಯ ಕಿಂಚಿತ್ ತಥಾಭೂತಂ, ಇಂಥದ್ದು ಏನೇ ಇರಲಿ, ದ್ವಂದ್ವ ಒಟ್ಟಿಗೆ ಇದು ಈ ಜೀವನದಲ್ಲಿ ಬರತಕ್ಕಂಥ ದ್ವಂದ್ವಗಳು, ಈ ಎಲ್ಲ ದ್ವಂದ್ವಗಳು ಕೂಡ ನಮ್ಮ ಕೈಯಲ್ಲಿ ಇಲ್ಲ. ನಾವು ನಮ್ಮ ಭವಿಷ್ಯವನ್ನು ರೂಪಿಸ್ತೇವೆ ಅನ್ನೋದು ಭ್ರಮೆ, ಎಕ್ಸಿಸ್ಟೆನ್ಷಿಯಾಲಿಸಂ ಅನ್ನೋದು ಒಂದು ಭ್ರಾಂತಿ ಅಷ್ಟೇ. ನನ್ನ ಅಸ್ತಿತ್ವವನ್ನು ನಾನೇ ರೂಪಿಸಿಕೊಳ್ತೇನೆ ಅಂತ ಹೊರಟವನು ನಾನು. ಒಬ್ಬ ಹೆಣ್ಮಗಳು ಹುಬ್ಬಳ್ಳಿಯಲ್ಲಿ ನನ್ನ ಹತ್ರ ಬಂದರು ಒಮ್ಮೆ. ಅವ್ರದ್ದು ಇದೇ ಸಮಸ್ಯೆ, ಅವರಿಗೆ ಭಯದ್ವೇಷ ಅಂತ ಬಂತಲ್ಲ ನೋಡಿ, ವಿಚಿತ್ರ. ಎಜುಕೇಟೆಡ್ ಆಕೆ, ಕಾಲೇಜಿನಲ್ಲಿ ಓದಿದ ಹೆಣ್ಮಗಳು, ಆಕೆಗೆ ಒಂದು ಫಿಯರ್ ಕಾಂಪ್ಲೆಕ್ಸ್. ಏನು? ತುಂಬ ವಿಚಿತ್ರವಾದ ಭಯ. ನಾನು ಇನ್ನೆಲ್ಲಿಯೂ ಅಂಥ ಕೇಸನ್ನು ಕೇಳಿಲ್ಲ. ಇದೊಂದು ಸೈಕಿಕ್ ಪ್ರಾಬ್ಲಮ್. ಏನು ಅಂದರೆ ಸಾವಿನ ಭಯ. ಆಕೆ ಹೇಳ್ತಾಳೆ, ನನಗೆ ಊಟ ಕೂತರೆ ಅನ್ನವನ್ನು ಉಣ್ಣುವುದನ್ನು ಎಂಜಾಯ್ ಮಾಡಲಿಕ್ಕೆ ಆಗೋದಿಲ್ಲ. ತುತ್ತು ಕಲಸಿ ಕೈಯಲ್ಲಿ ತಗೊಂಡಾಗ ನಾನು ಅದನ್ನು ಬಾಯಿಗಿಡೋ ಮುಂಚೆ ಸತ್ತರೆ ಅಂತ ಯೋಚನೆ ಬರುತ್ತೆ. ಉಣ್ಲಿಕ್ಕೆ ಆಗೋದಿಲ್ಲ. ಹೀಗೆ ಪ್ರತಿಯೊಂದರಲ್ಲಿಯೂ ನಾನು ಬಾಯಿಗಿಡುವ ಮುಂಚೆ, ಅದನ್ನು ಜಗಿದು ನುಂಗುವ ಮುಂಚೆ ನಾನು ಸತ್ತು ಹೋದರೆ, ಹೀಗೆ ಪ್ರತಿಯೊಂದು ಕ್ರಿಯೆಯಲ್ಲಿ. ಕಡೆಗೆ ಒಂದು ಮಾತು ಹೇಳಿದವಳು, ಎಲ್ಲಿ ತನಕ ಭಯ ಕಾಡುತ್ತೆ ಅಂದರೆ, ನಾನು ಸ್ನಾನಕ್ಕೆ ಅಂತ ಬಾತ್ರೂಮಿಗೆ ಹೋಗ್ತೇನೆ, ಬೋಲ್ಟ್ ಹಾಕಿ ಸ್ನಾನಕ್ಕೆ ಹಿಡಿತೇನೆ. ನಾನು ಸ್ನಾನ ಮಾಡ್ತಾ ಇರುವಾಗ ಸತ್ತರೆ ಬೋಲ್ಟ್ ತೆಗೆದು ನಾನು ಸತ್ತೆ ಅಂತ ಯಾರಿಗೆ ಹೇಳುವುದು? ಯಾರು ಹೇಳುವುದು? ಭಾರಿ ಸಮಸ್ಯೆ ಅವಳಿಗೆ. ಬೋಲ್ಟ್ ನಾನು ಸತ್ತಿದ್ದೇನೆ ಅಂತ ಹೇಳುವುದು ಯಾರು? ಗೊತ್ತಾಗುದು ಹೇಗೆ? ಹಾಗೆ ನನಗೆ ಯಾವುದನ್ನು ಎಂಜಾಯ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಜೀವನದಲ್ಲಿ, ಯಾವುದನ್ನು ಎಂಜಾಯ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಈ ಫಿಯರ್ ಕಾಂಪ್ಲೆಕ್ಸ್, ಫಿಯರ್ ಆಫ್ ಡೆತ್, ಇದನ್ನ ಪಾರಾಗುವುದು ಹೇಗೆ ನೋಡಿ? ಒದ್ದಾಟ ಪಡ್ತಾ ಇದ್ದಾಳೆ ಅವಳು, ಅವಳಿಗೆ ಅದನ್ನು ಬೇಡ ಆಗಿದೆ ಅದು, ಆದರೆ ಅದನ್ನು ಪಾರಾಗ್ಲಿಕ್ಕೆ ಆಗ್ತಾ ಇಲ್ಲ. ನಾನು ಕೇಳಿದ ಎಷ್ಟು ಸಮಯ ಆಯಿತು? ಇದೊಂದು ಸುಮಾರು 4 ತಿಂಗಳಿಂದ ಈಗ ಆಗ್ತಾ ಇದೆ. ಹೌದಾ? ಈ 4 ತಿಂಗಳ ಮೊದಲು ಏನೋ ಒಂದು ಆಗಿರಬೇಕು ನಿಮ್ಮ ಜೀವನದಲ್ಲಿ. ಅದೇನಾಯ್ತು ಹೇಳಿ ನನಗೆ. ನಿಮಗೆ ಸೈಕೋಥೆರಪಿ ಮಾಡಬೇಕಾದ್ರೆ ಮೊದಲು 4 ತಿಂಗಳ ಮೊದಲು ಇದು ಪ್ರಾರಂಭ ಆಗುವ ಮುಂಚೆ ಏನೋ ಒಂದು ಘಟನೆ ನಿಮ್ಮ ಜೀವನದಲ್ಲಿ ನಡೆದಿರಬೇಕು. ಹೌದು. ಒಂದು ಏನದು? ನಾನು ನಮ್ಮ ತಾಯಿ ರಸ್ತೆಯಲ್ಲಿ ಹೋಗ್ತಾ ಇದ್ದೆವು. ರಸ್ತೆಯಲ್ಲಿ ಹೋಗ್ತಾ ಇದ್ದೆ, ಇದನ್ನೊಂದು ಬಸ್ ಬಂತು. ಬಸ್ಸು ಬ್ರೇಕ್ ಫೇಲ್ ಆಯಿತು, ಅದು ನನ್ನ ತಾಯಿ ಮೇಲೆ ಹರ್ಕೊಂಡು ಹೋಯಿತು. ನಾನು ನನ್ನ ಕಣ್ಮುಂದೆ ನನ್ನ ತಾಯಿ ಬಸ್ ನಡಿ ಬಿದ್ದು ಸತ್ತಲು. ಆ ಕ್ಷಣದಿಂದ ನನಗೆ ಸಾವಿನ ಭಯ ಕಾಡ್ತಾ ಇದೆ. ಕಡೆ ಹೇಳಿದ ನೋಡಿ, ನಿಮಗೆ ಯಾಕೆ ಸಾವಿನ ಭಯ ಕಾಣ್ತಾ ಇದೆ ಗೊತ್ತೋ? ನಾನು ನನ್ನನ್ನು ರಕ್ಷಿಸಿಕೊಳ್ಳಬೇಕು ಅನ್ನುವಂತಹ ಸಿದ್ಧಾಂತವೇ ನಿಮಗೆ ಭಯಕ್ಕೆ ಕಾರಣ. ನಿಮಗೆ ನಿಮ್ಮ ತಾಯಿಯನ್ನು ರಕ್ಷಿಸಲಿಕ್ಕಾಗಲಿಲ್ಲ, ನನ್ನನ್ನು ನಾನು ಹೇಗೆ ರಕ್ಷಿಸಿಕೊಳ್ಳುವುದು ಅಂತ ಈಗ ಭಯ ಶುರುವಾಗಿದೆ. ನೀವು ಹುಟ್ಟುವುದಕ್ಕೂ ನೀವು ಜವಾಬ್ದಾರರಲ್ಲ, ನೀವು ಸಾಯುವುದಕ್ಕೂ ನೀವು ಜವಾಬ್ದಾರರಲ್ಲ, ನೀವು ಬದುಕುವುದಕ್ಕೂ ನೀವು ಜವಾಬ್ದಾರರಲ್ಲ. ಯಾರೋ ಒಬ್ಬ ಜವಾಬ್ದಾರಿ ಹೊತ್ತಿದ್ದಾನೆ, ಅವನಿಗೆ ಬಿಟ್ಟುಬಿಡಿ, ತಲೆ ಬಿಸಿ ಮಾಡ್ಕೋಬೇಡಿ ಹಿಂದೆ. ಹೌದಲ್ಲ?
ಅರೆ ಆ ವಿಷಯ ಹೊಳೆದಿಲ್ಲ ಹಾಗೆ ಹೌದಲ್ಲ ವಿಷಯ. ನಾನು ಯಾಕೆ ತಲೆ ಬಿಸಿ ಮಾಡ್ಕೊಳ್ಬೇಕು? ಎಷ್ಟು ದಿವಸ ಆಯು ಸುಟ್ಟು ಅಷ್ಟು ದಿವಸ ಬದುಕೋದು, ಒಂದು ದಿವಸ ಆಯೋದು. ನಮ್ಮ ಕೈಲಿಲ್ಲ, ನಮ್ಮ ಕೈಲಿ ಇಲ್ಲದೇ ಇದ್ರ ಬಗ್ಗೆ ನಾವ್ಯಾಕೆ ತಲೆಗೆಡಿಸಿಕೊಳ್ಳಬೇಕು ಅಂತ ಕರೆಕ್ಟ್ ಆಗಿಬಿಟ್ಲ ಹೆಣ್ಮಗಳು. ಒಂದು ಎಲ್ಲೋ ಒಂದು ಒಂದು ಪಾಯಿಂಟ್ ಆಚೆ ಈಚೆ ಆಗಿಬಿಟ್ರೆ ಗೊಂದಲ. ಆ ವಿಷಯ ಯಾರೋ ಇನ್ನೊಬ್ರು ಹೇಳೋ ತನಕ ಹೊಳೆಯೋದಿಲ್ಲ. ಆರಾಮಾಗಿ ಎಲ್ಲಿ ಅವಳು ಅವಳು ಬಂದು ನನ್ನ ಹತ್ರ ಹೇಳಿದ್ದೇನು, ಎಲೆ ಹಿಡ್ಕೊಂಡು ಮಧ್ಯಾಹ್ನ 12 ಗಂಟೆಗೆ ಬಾಳೆ ಎಲೆ ಹಿಡ್ಕೊಂಡು ಬಂದಿದ್ದಾಳೆ. ಇವತ್ತು ಹಬ್ಬ ಚೈತ್ರ ಶುದ್ಧ ಪ್ರತಿಪದೆ, ನನ್ನ ಗಂಡನಿಗೆ ಹಬ್ಬದ ಊಟ ಹಾಕುವ ಮುಂಚೆ ನನಗೆ ನೀವು ಉತ್ತರ ಕೊಡಬೇಕು ಅಂತ ಬಂದು ಕೂತ್ಬಿಟ್ಟಿದ್ದು ಕೂಡ ತಾಳದೆ. ಇಟ್ ಇಸ್ ವೆರಿ ಸಿಂಪಲ್. ನೀನು ನಿನ್ನ ಬದುಕಿನ ಹೊಣೆಗಾರತಿ ಅಂತ ತಿಳ್ಕೊಂಡದ್ರಿಂದ ನಿನ್ನ ದುಃಖಕ್ಕೆ ಇದೆಲ್ಲ ಕಾರಣ ಆದದ್ದು. ನಾವು ಬದುಕುವುದಕ್ಕೂ ಹೊಣೆಗಾರರಲ್ಲಪ್ಪ, ಸಾಯುವುದಕ್ಕೂ ಹೊಣೆಗಾರರಲ್ಲ. ಆರಾಮಾಗಿರು, ನಿಶ್ಚಿಂತೆಯಿಂದಿರು. ಅವಳಿಗೆ ಮನವರಿಕೆ ಆಗೋಯ್ತು. ಸೊ ಎಲ್ಲೋ ಒಂದು ಕಡೆ ನಮ್ಮ ಮನಸ್ಸು ಗೊಂದಲ ಆದಾಗ ಅದು ಎಲ್ಲಿ ಗೊಂದಲ ಆಗಿದೆ, ಒಂದು ಸ್ವಿಚ್ ಅನ್ನು ನೀವು ಸೆಟ್ರೇಟ್ ಮಾಡಿಬಿಟ್ರೆ ಪ್ರಾಬ್ಲಮ್ ಆಗ್ಬಿಡುತ್ತೆ. ಅದು ಆಗದೆ ಒದ್ದಾಡ್ತೇವೆ ನಾವು ಜೀವನದಲ್ಲಿ. ಅದನ್ನು ರಾಮ ಹೇಳ್ತಾನೆ, ಹೌದು ಒದ್ದಾಡ ಹೊಳಿಸೋದಿಲ್ಲ ಭಗವಂತ. ಕಷ್ಟಪಡಬೇಕಾದ ಕಾಲ ಬಂದಾಗ ಸಣ್ಣ ವಿಷಯವೂ ತಲೆಗೆ ಹೊಳೆಯದೆ ಒದ್ದಾಡಿಸಿಬಿಡ್ತಾನೆ. ನಾನು ದೈವಸ್ಯ ಕರ್ಮ ತತ್ವದು ಎಲ್ಲ ಇದರ ಹಿಂದೆ ಇರತಕ್ಕಂಥದ್ದು ನಾವು ಹಿಂದೆ ಮಾಡಿದ ನಮ್ಮ ಪ್ರಾರಬ್ಧ ಕರ್ಮದ ನಮ್ಮ ಅದೃಷ್ಟದ ಅದನ್ನು ಅದರ ಜೊತೆಗೆ ನಮ್ಮನ್ನು ಆಟ ಆಡಿಸ್ತಕ್ಕಂಥ ಭಗವಂತನ ಕರ್ಮ ಅದು. ನಮ್ಮ ಕೈಯಲ್ಲಿ ಏನು ಇಲ್ಲಪ್ಪ, ಭರತ ರಾಜ ಆಗಬೇಕು ಅನ್ನೋದು ಅವನ ಅದೃಷ್ಟ. ನಾನು ಕಾಡಿನಲ್ಲಿ ವಿಹಾರ ಮಾಡಬೇಕು ಅನ್ನೋದು ನನ್ನ ಭಾಗ್ಯ ಅಂತಾನೆ ರಾಮ. ಅದು ದುರ್ದೈವ ಅಂತ ಹೇಳೋಲ್ಲ, ಅದು ಅವರ ದೈವ, ಇದು ನನ್ನ ದೈವ. ನಾನು ಕಾಡಿನಲ್ಲಿ ರಾಜಕೀಯದ ಯಾವ ಹೊಲಸಿನ ಲೇಪವೂ ಇಲ್ಲದೆ ಸಂತೋಷವಾಗಿ ಕಾಡಿನಲ್ಲಿ ಬದುಕುವುದು ನನ್ನ ಭಾಗ್ಯ. ರಾಜಕೀಯದ ಹೊಣೆ ಹೊತ್ತು ಜನರ ರಕ್ಷಣೆ ಮಾಡೋದು ಅವನು ದೈವ. ಇದರಲ್ಲಿ ಏನು ಗೊಂದಲ ಮಾಡಿಕೊಳ್ಳಿಕ್ಕೆ ಏನಿದೆ ಅಂತಾನೆ.